ಸೊ ಈಗೇನು ನೀವು ಚಿತ್ರದಲ್ಲಿ ಕಂಪ್ರೆಸರ್ ಅನ್ನು ನೋಡಿ ಭಾಗಗಳನ್ನು ತಿಳ್ಕೊಂಡಿದ್ರಲ್ಲ, ಈಗ ನಾವು ಆಕ್ಚುಯಲ್ ಆಗಿ ಕಂಪ್ರೆಸರ್ ಅಲ್ಲಿ ಏನೇನು ಭಾಗಗಳಲ್ಲಿ ಬರುತ್ತೆ ಅಂತ ನೋಡೋಣ. ಅಂದ್ರೆ ಫಿಸಿಕಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ನಿಮ್ಗೆ ರಿಯಲೈಸ್ ಆಗುತ್ತೆ ಯಾವ ತರ ಇರುತ್ತೆ ಕಂಪ್ರೆಸರ್ನ ಭಾಗಗಳು ಅಂತೇಳಿ. ನೋಡಿ ಸ್ನೇಹಿತರೆ, ಇದು ಏರ್ ಕಂಪ್ರೆಸರು. ಸೊ ಈ ಕಂಪ್ರೆಸರನ್ನು ಯೂಸ್ ಮಾಡಿ ಏರನ್ನು ನಾವು ಪ್ರೆಷರೈಸ್ ಮಾಡಿ ಸಿಸ್ಟಮ್ಗಳಲ್ಲಿ ಯೂಸ್ ಮಾಡ್ತಾ ಹೋಗ್ತೀವಿ. ಈ ಕಂಪ್ರೆಸರ್ನಲ್ಲಿ ಬಹಳ ಮುಖ್ಯವಾಗಿ ನಿಮಗೆ ಗೊತ್ತಿರೋ ಹಾಗೆ ಮೋಟರ್ ಇದು ಕಂಪ್ರೆಸರ್, ಅಂದರೆ ದಿಸ್ ಪಾರ್ಟ್ ಈಸ್ ದ ಕಂಪ್ರೆಸರ್. ಕಂಪ್ರೆಸರ್ ಫಿನ್ಸ್, FINS ಫಿನ್ಸ್, ಓಕೆ, ಎಡ್ ಇದು, ಅನ್ಲೋಡರ್ ಟ್ಯೂಬ್ ಇದು, ವಾಲ್ವ್ಸ್ ಇದು, ಓಕೆ, ವಾಲ್ವ್ ಇರುತ್ತೆ, NRV ಗಳು, ಒನ್ ವೇ ಚೆಕ್ ವಾಲ್ವ್ಸ್ ಇರುತ್ತೆ ಇಲ್ಲಿ, ಸ್ಟೋರೇಜ್ ಟ್ಯಾಂಕ್ ಇದು, ಓಕೆ, ಆ್ಯಂಡ್ ದೆನ್ ಇನ್ಲೆಟ್ ಇದು ಸೆಕ್ಷನ್ ಇದು, ಇನ್ಲೆಟ್ ಪೋರ್ಟ್ ಇದು, ರನ್ ಆಗುವಾಗ ಅಟ್ಮಾಸ್ಫಿಯರಿಕ್ ಏರಿಂದ ಏರನ್ನು ಸಕ್ ಮಾಡಿ ಪ್ರೆಷರೈಸ್ ಮಾಡಿ ಡಿಸ್ಚಾರ್ಜ್ ಮಾಡುವಂಥದ್ದು ಅನ್ಲೋಡರ್ ಟ್ಯೂಬ್ ಇದು, ಓಕೆ. ಅದೇ ಥರ ಸೇಫ್ಟಿ ವಾಲ್ವ್ಗಳಿದೆ, ಫ್ಲೈವೀಲ್ ಇದು, ಕಂಪ್ರೆಸರ್ ಫ್ಯಾನ್ ಇದು, ಬೆಲ್ಟು, ಶಾಫ್ಟ್ ಇಲ್ಲಿಂದ ಪವರು ಇಲ್ಲಿಗೆ ಇನ್ಪುಟ್ ಆಗುತ್ತೆ, ಗಾರ್ಡ್ ಇದು, ರೈಟ್. ಹಾಗೆಯೇ ಪ್ರೆಷರ್ ಸ್ವಿಚ್ ನೋಡಿದಿರಲ್ಲ, ನೋಡಿ ಇದು ಪ್ರೆಷರ್ ಸ್ವಿಚ್ ಇದು, ಸ್ಟಾರ್ಟರ್ ಇದು, ಓಕೆ. ಅದೇ ರೀತಿ ಸೇಫ್ಟಿ ವಾಲ್ವ್ ಫಾರ್ ದಿಸ್ ಕಂಪ್ರೆಸರ್, ಸ್ಟೋರೇಜ್ ಟ್ಯಾಂಕ್, ಪ್ರೆಷರ್ ಗೇಜ್, ರೈಟ್. ಆ್ಯಂಡ್ ದೆನ್ ಔಟ್ಲೆಟ್ ಪೋರ್ಟ್ ಇದು, ರೆಗ್ಯುಲೇಟರ್ ಇದು, ಕ್ವಾಂಟಿಟಿಯನ್ನು ರೆಗ್ಯುಲೇಟ್ ಮಾಡ್ಬೋದು ಇಲ್ಲಿ. ಇಲ್ಲೂ ಕೂಡ NRV ಗಳನ್ನು ಹಾಕಿರ್ತಾರೆ, ಇಲ್ಲಿಂದ ಈ ಕಡೆಗೆ ಮಾತ್ರ ಏರ್ ಹೋಗೋಂಗೆ. ಫಿಲ್ಟರು, ರೆಗ್ಯುಲೇಟರು, ಡ್ರೈನ್ ಇದು, ಡ್ರೈನ್ ಔಟ್ ಮಾಡಲಿಕ್ಕೆ ಡ್ರೈನ್ ವಾಲ್ವ್ ಇದು. ಸೊ ದಿಸ್ ಆರ್ ಆಲ್ ಪಾರ್ಟ್ಸ್ ಆಫ್ ಅವರ್ ಕಂಪ್ರೆಸರ್. ಸೊ ಈಗಾಗಲೇ ಥಿಯರಿ ಗೊತ್ತಿದೆ ನಿಮಗೆ, ಒನ್ಸ್ ಅಗೇನ್ ಐ ರಿವೈಸ್ ಸೇಫ್ಟಿ. ಮೋಟರ್ ಇದೆ, ಏನು ಪವರ್ ಬೇಕು ನಮಗೆ, ಪವರು ಮೆಕ್ಯಾನಿಕಲ್ ಪವರನ್ನು ಈ ಕಂಪ್ರೆಸರ್ ಇನ್ಪುಟ್ ಮಾಡುವಂಥ ಭಾಗ. ಯಾವಾಗ ನಾವು ಸ್ವಿಚ್ ಆನ್ ಮಾಡ್ತೀವಿ ವಿತ್ ಹೆಲ್ಪ್ ಆಫ್ ದಿಸ್ ಸ್ಟಾರ್ಟರ್, ರೊಟೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಂದರೆ ಎಲೆಕ್ಟ್ರಿಕಲ್ ಎನರ್ಜಿ ಮೆಕ್ಯಾನಿಕಲ್ ಎನರ್ಜಿ ಕನ್ವರ್ಟ್ ಆಗುತ್ತೆ ವಿತ್ ದ ಹೆಲ್ಪ್ ಆಫ್ ದಿಸ್ ಬೆಲ್ಟ್. ಫ್ಲೈವೀಲ್ಗೆ ಇನ್ಪುಟ್ ಮಾಡ್ತೀವಿ, ಕ್ರ್ಯಾಂಕ್ ಶಾಫ್ಟಿಗೆ ಕನೆಕ್ಟ್ ಆಗಿದೆ ಫ್ಲೈವೀಲು. ಈ ಫ್ಲೈವೀಲ್ ರೊಟೇಟ್ ಆದಾಗ ಈ ಎರಡೂ ಸಿಲಿಂಡರ್ಗಳ ಇನ್ಸೈಡಲ್ಲಿ ಪಿಸ್ಟನ್ಗಳು ಈ ಕ್ರ್ಯಾಂಕ್ ಶಾಫ್ಟಿಗೆ ಕನೆಕ್ಟ್ ಆಗಿರುತ್ತೆ. ಆಗ ಯಾವಾಗ ರೊಟೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಟ್ಮಾಸ್ಫಿಯರಿಕ್ ಏರನ್ನು ಇಲ್ಲಿಂದ ಸಕ್ ಮಾಡಿ ಪ್ರೆಷರೈಸ್ ಮಾಡಿ ಈ ಪಾರ್ಟಿಕಲ್ಸ್ ಕೊಡುತ್ತೆ. ಇಲ್ಲಿಂದ ಪ್ರೆಷರೈಸ್ಡ್ ಏರು ಅನ್ಲೋಡರ್ ಟ್ಯೂಬ್ನ ಮೂಲಕ ಚೆಕ್ ವಾಲ್ವ್ ಮೂಲಕ ಇಲ್ಲಿಗೆ ಇನ್ಪುಟ್ ಆಗಿ ಸ್ಟೋರ್ ಆಗ್ತಾ ಹೋಗುತ್ತೆ ಕಂಪ್ರೆಸ್ಡ್ ಏರು. ನಮ್ಗೆ ಯಾವಾಗ ಬೇಕೋ ಆಗ ಅದನ್ನು ಈ ಸ್ಟೋರ್ಡ್ ಕಂಪ್ರೆಸ್ಡ್ ಏರನ್ನು ಯೂಸ್ ಮಾಡ್ಕೋತಾ ಹೋಗ್ತೀವಿ, ಓಕೆ. ಸೊ ಇಲ್ಲಿ ಇನ್ನೊಂದು ಭಾಗ ಇದು ಪ್ರೆಷರ್ ಸ್ವಿಚ್ಚು. ಈಗಾಗಲೇ ಥಿಯರಿಲಿ ಗೊತ್ತಿದೆ, ಸೆಟೆಡ್ ವ್ಯಾಲ್ಯೂಗಿನ್ನ ಪ್ರೆಷರ್ ಇನ್ಕ್ರೀಸ್ ಆದರೆ ಸಿಸ್ಟಮ್ನ ಸ್ವಿಚ್ ಆಫ್ ಮಾಡುತ್ತೆ, ಸೆಟೆಡ್ ವ್ಯಾಲ್ಯೂಗಿನ್ನ ಡೌನ್ ಆದರೆ ಇಮ್ಮಿಡಿಯೇಟ್ ಆಗಿ ಅದೇ ತನ್ಪಡಿ ತಾನು ಸಿಸ್ಟಮನ್ನು ಆನ್ ಮಾಡುವಂಥ ಕೆಲಸ ಈ ಪ್ರೆಷರ್ ಸ್ವಿಚ್ಚಲ್ಲಾಗುತ್ತೆ. ಅಂದರೆ ಆಟೋಮೆಟಿಕಲಿ ಇಟ್ ವಿಲ್ ಟೇಕ್ ಕೇರ್ ಯಾವಾಗ ಆನ್ ಆಗಬೇಕು ಯಾವಾಗ ಆಫ್ ಆಗಬೇಕು ಸಿಸ್ಟಮ್ ಅನ್ನೋದನ್ನ ಇದು ನೋಡ್ಕೊಳ್ಳೋದು. ಇದಕ್ಕೆ ಎಮರ್ಜೆನ್ಸಿ ಸ್ವಿಚ್ ಅಂತಲೂ ಕೂಡ ಕರಿತೇವೆ. ಫ್ಯಾನ್ಸ್ ಇದೆ, ದಿಸ್ ಫ್ಯಾನ್ಸ್ ಆರ್ ಯೂಸ್ ಟು ಕೂಲ್ ದಿಸ್ ಕಂಪ್ರೆಸರ್ಸ್, ಓಕೆ. ಈ ಫ್ಯಾನ್ಗಳು, ಈ ಫಿನ್ಸ್ ಇದೆ ನೋಡಿ, ಕಂಪ್ರೆಸರ್ ಎಡ್ಡಿನ ಫಿನ್ಸು, ಇಂಟಿಗ್ರಲ್ ಪಾರ್ಟ್ ಆಫ್ ದಿಸ್ ಕಂಪ್ರೆಸರ್ಸ್, ಅಲ್ಯೂಮಿನಿಯಂಿಂದ ಮಾಡಿರ್ತಾರೆ. ಏನು ಹೀಟ್ ಆಗುತ್ತೆ ರನ್ ಆಗುವಾಗ ಒಳಗಡೆ ಸಿಲಿಂಡ್ರು ಕೂಲ್ ಮಾಡಲಿಕ್ಕೆ ಇದು ಯೂಸ್ ಮಾಡುವಂಥದ್ದು ಕಂಪ್ರೆಸರ್ ಹೆಡ್ಗಳು. ಇನ್ಲೆಟ್ ಪೋರ್ಟ್ ಆಫ್ ಅವರ್ ಕಂಪ್ರೆಸರ್, ಫ್ರಮ್ ಇಯರ್ ಇಟ್ ದ ಕಂಪ್ರೆಸರ್ ವಿಲ್ ರಿಸೀವ್ ದ ಅಟ್ಮಾಸ್ಫಿಯರಿಕ್ ಏರ್, ಆ ಏರನ್ನು ಇದು ಪ್ರೆಷರೈಸ್ ಮಾಡುತ್ತೆ ಅಲ್ಲಿಗೆ ಇಲ್ಲಿಂದ ಟ್ಯಾಂಕಿಗೆ ಆಗುತ್ತೆ, ಇದು ಆಲ್ರೆಡಿ ಹೇಳಿದ್ದೀನಿ. ಆನಂತರ ಸೇಫ್ಟಿ ವಾಲ್ವು, ಈ ಸೇಫ್ಟಿ ವಾಲ್ವ್ ಏನಿದೆ, ಈ ಕಂಪ್ರೆಸರಲ್ಲಿ ಏನು ಸೆಟೆಡ್ ಲೆವೆಲ್ ಇರುತ್ತೆ ಆ ಲೆವೆಲ್ಗಿನ್ನ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ, ಏನೋ ಈ ಪ್ರೆಷರ್ ಸ್ವಿಚ್ನ ಡಿಫೆಕ್ಟ್ ಇದೆ ಇರುತ್ತೆ, ಅದು ಆನ್ ಆ್ಯಂಡ್ ಆಫ್ ಮಾಡಬೇಕಾಯಿತು ಮಾಡೋದಿಲ್ಲ, ಇನ್ಕ್ರೀಸ್ ಆಗ್ತಾ ಇರುತ್ತೆ ಪ್ರೆಷರು, ಅಂಥ ಟೈಮಲ್ಲಿ ದಿಸ್ ವಾಲ್ವ್ ವಿಲ್ ಟೇಕ್ ಕೇರ್ ಆಫ್ ದಿಸ್ ಸಿಸ್ಟಮ್. ಯಾವ ಥರ ಇದೆ, ಓಪನ್ ಆಗಿ ಆಟೋಮೆಟಿಕ್ ಆಗಿ ಏರು ರಿಲೀಸ್ ಮಾಡುತ್ತೆ, ಲೈಕ್ ಪ್ರೆಷರ್ ಕುಕ್ಕರಲ್ಲಿ ಇರುತ್ತಲ್ಲ ಸೇಫ್ಟಿ ವಾಲ್ವು ನಮ್ಮ ಅಡುಗೆ ಮಾಡುವಂಥ ಕುಕ್ಕರ್ಲಿರುತ್ತೆ, ಅದೇ ಥರ ಇಲ್ಲಿ ಕೆಲಸ ಆಗುತ್ತೆ. ಈ ನಾರ್ಮಲ್ ಲೆವೆಲ್ಗಿನ್ನ ಅಂದರೆ ಸೆಟೆಡ್ ವ್ಯಾಲ್ಯೂಗಿನ ಮ್ಯಾಕ್ಸಿಮಮ್ ಲೆವೆಲ್ಗಿನ್ನ ಪ್ರೆಷರ್ ಇನ್ಕ್ರೀಸ್ ಆದರೆ ಇದೆ ರಿಲೀಸ್ ಮಾಡಿಬಿಡುತ್ತೆ. ಪ್ರೆಷರ್ ಗೇಜ್ ಇದೆ, ಈ ಪ್ರೆಷರ್ ಗೇಜಲ್ಲಿ ನಮ್ಗೆ ಇನ್ಸೈಡಲ್ಲಿ ಏನು ಪ್ರೆಷರ್ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ನಾರ್ಮಲ್ ಲೆವೆಲ್ಗಿನ್ನ ಪ್ರೆಷರ್ ಗೇಜ್ ಜಾಸ್ತಿ ಆಗ್ತಾಯಿದ್ರೆ, ಇನ್ಕ್ರೀಸ್ ಆಗ್ತಾಯಿದ್ರೆ
ಏನೋ ಪ್ರಾಬ್ಲಮ್ ಇದೆ ಸಿಸ್ಟಮಲ್ಲಿ, ಪ್ರೆಷರ್ ಗೇಜಲ್ಲಿ, ಪ್ರೆಷರ್ ಸ್ವಿಚ್ಚಲ್ಲಿ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗುತ್ತೆ, ಅವು ನಾವೇ ಆಟೋಮೆಟಿಕ್ಕಾಗಿ ನಾವೇ ಸ್ವಿಚ್ ಆಫ್ ಮಾಡಿ ಸೇಫ್ಟಿ ಪ್ರಿಕಾಷನ್ಸನ್ನು ತೊಗೊಳ್ಬೇಕಾಗುತ್ತೆ. ಅದೇ ರೀತಿ ಕಂಟಿನ್ಯೂಸ್ ರನ್ ಆಗ್ತಾ ಇದೆ ಬಟ್ ನಾರ್ಮಲ್ ಲೆವೆಲ್ ರೀಚ್ ಆಗಿಲ್ಲ ಗೇಜು ಅಂತ ಹೇಳಿದ್ರೆ ಎಲ್ಲೋ ಸಿಸ್ಟಮಲ್ಲಿ ಲೀಕೇಜ್ ಆಗಿದೆ ಅಂತೇಳಿ ಅದನ್ನು ಕೂಡ ಕೇರ್ ತೊಗೊಳ್ಳಿಕ್ಕೆ ಈ ಗೇಜು ನಮಗೆ ಯೂಸ್ ಆಗುತ್ತೆ. ಒಂದು ಯಾವಾಗ ಜಾಸ್ತಿ ಆಗ್ತಿರುತ್ತೆ ಅದನ್ನು ಸೇಫ್ಟಿ ಪ್ರಿಕಾಷನ್ಸ್ ತೊಗೊಳ್ಳಿಕ್ಕೆ, ಅಥವಾ ಲೆವೆಲ್ ಕಡಿಮೆ ಇದ್ದರೆ ಗೇಜು ಇಲ್ಲೆಲ್ಲೋ ಲೀಕೇಜ್ ಇದೆ ಅಂತ ಹೇಳಿ ತಿಳಿಸ್ಲಿಕ್ಕೆ ನಮಗೆ ಈ ಗೇಜ್ ಯೂಸ್ ಆಗುತ್ತೆ. ಇದ್ರ ಜೊತೆಗೆ ಇಲ್ಲಿ ಇಲ್ಲಿಂದ ಔಟ್ಲೆಟ್ ಪೋರ್ಟು, ನಾವು ಡಿಸ್ಚಾರ್ಜ್ ವಾಲ್ವ್ ಅಂತಲೂ ಕೂಡ ಹೇಳ್ತೀವಿ, ಇಲ್ಲಿ ರೆಗ್ಯುಲೇಟರ್ ಇದೆ. ಸೊ ಇಲ್ಲಿಂದ ಇಲ್ಲಿ ಕೂಡ ಎನ್ಆರ್ವೆಗಳಿರುತ್ತೆ, ಈ ಡೈರೆಕ್ಷನಿಂದ ಮಾತ್ರ ಏರು ನೆಕ್ಸ್ಟು ಯೂಸ್ ಮಾಡುವಂಥ ಸಿಸ್ಟಮ್ಗಳಿಗೆ ಏರು ಡಿಸ್ಚಾರ್ಜ್ ಆಗ್ತಿರುತ್ತೆ, ಪ್ರೆಷರೈಸ್ಡ್ ಏರು. ಇಲ್ಲಿ ಫಿಲ್ಟ್ರಿಂಗ್ ಆಗುತ್ತೆ, ಇಲ್ಲಿ ರೆಗ್ಯುಲೇಟ್ ಮಾಡ್ಕೋಬೋದು ಎಷ್ಟು ಪ್ರೆಷರ್ ಬೇಕು ಔಟ್ ಸೈಡ್ ಅಂತ ನೋಡಿಕೊಂಡು ರೆಗ್ಯುಲೇಟರ್ ಇದು ರೆಗ್ಯುಲೇಟ್ ಮಾಡ್ತೀವಿ. ಇಲ್ಲೂ ಕೂಡ ಒಂದು ಗೇಜ್ ಇರುತ್ತೆ, ಆ ಗೇಜ್ ನೋಡಿಕೊಂಡು ನಮ್ಗೆ ನೆಕ್ಸ್ಟು ಯೂಸ್ ಮಾಡುವಂಥ ಸಿಸ್ಟಮ್ಗಳಲ್ಲಿ ಏನು ಪ್ರೆಷರ್ ಇರಬೇಕು ಅಂತೇಳಿ ನೋಡಿಕೊಂಡು ರೆಗ್ಯುಲೇಟ್ ಮಾಡುವಂಥ ಕೆಲಸ ಮಾಡ್ತೀವಿ. ಹಾಗೆಯೇ ಇದು ಡ್ರೈನ್ ನೋಡಿದು, ಇದರ ಹೆಸರು ಹೇಳೋಗೆ ಫ್ರಮ್ ಏರ್ ಅಟ್ಮಾಸ್ಫಿಯರಿಕ್ ಏರ್ ಏನು ಸಕ್ ಮಾಡಿರುತ್ತೆ ಕಂಪ್ರೆಸರು, ಅದರಲ್ಲಿರುವಂಥ ಮಾಯಿಶ್ಚರು, ಆಯಿಲು, ಡೆಬ್ರೀಸು ಮತ್ತು ಏನಾದರೂ ಡಸ್ಟ್ ಡಟ್ ಅನ್ವಾಂಟೆಡ್ ಥಿಂಗ್ ಇದ್ದರೆ ಇಲ್ಲಿಂದ ಡ್ರೈನ್ ಔಟ್ ಮಾಡಲಿಕ್ಕೆ ಈ ವಾಲ್ವನ್ನು ಯೂಸ್ ಮಾಡ್ತೀವಿ. ಓಕೆ, ಸೊ ಇವಿಷ್ಟು ನಮ್ಮ ಕಂಪ್ರೆಸರಲ್ಲಿ ಬರುವಂಥ ಭಾಗಗಳು. ಓಕೆ, ಥಿಯರಿ ಜೊತೆಗೆ ನೀವು ಈಗ ಪ್ರಾಕ್ಟಿಕಲನ್ನು ತಿಳ್ಕೊಂಡಿದ್ದೀರಿ. ಸೊ ಇದು ನಿಮ್ಗೆ ಅರ್ಥ ಆಗಿದೆ ಅಂತೇಳಿ ನಾನು ಭಾವಿಸ್ತೇನೆ. ಓಕೆ.